ನಮಸ್ಕಾರ ಅಮೋಗ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ನರೇಂದ್ರ ಮೋದಿ ಅವರು ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಲ್ಲಿ ಚುನಾವಣೆ ಪ್ರಚಾರಕ್ಕೆ ಆಗಮಿಸುತ್ತಿದ್ದಾರೆ. ಅದರ ಪ್ರಯುಕ್ತ ನಮ್ಮ ಬಿಜೆಪಿ ಪಕ್ಷವು ರಾಜ್ಯದಲ್ಲಿ ಅತ್ಯಧಿಕ ಬಹುಮತದಿಂದ ಬರಲು ಶ್ರಮಿಸುತ್ತಿದ್ದೇವೆ ಎಂದು ತೆಲಂಗಾಣದಿಂದ ಆಗಮಿಸಿದ ತುಳ ವೀರೇಂದ್ರ ಗೌಡ ಹೇಳಿದರು. ತುಮಕೂರು ನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ತೆಲಂಗಾಣದಿಂದ ಆಗಮಿಸಿದ ತುಳ ವೀರೇಂದ್ರ ಗೌಡ ಮಾತನಾಡುತ್ತಾ, ಅಂತಹದರಲ್ಲಿ ಕಾಂಗ್ರೆಸ್ ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೋದಿ ಮತ್ತು ನಮ್ಮ ಪಕ್ಷದ ಕುರಿತು ತುಂಬಾ ಹಗುರವಾಗಿ ಮಾತನಾಡುತ್ತಿರುವುದು ತುಂಬಾ ಶೋಚನೀಯ ಸಂಗತಿ. ಒಬ್ಬ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಈ ರೀತಿಯಾಗಿ ಮಾತನಾಡುವುದು ತರವಲ್ಲ ಅಂತ ಹೇಳಿದರು. ಮತ್ತೊಬ್ಬ ತೆಲಂಗಾಣ ಮುಖಂಡರು ಮಾತನಾಡುತ್ತಾ, ನಮ್ಮ ಪಕ್ಷಕ್ಕೆ ಬಹುಮತ ಬರುವುದನ್ನ ಸಹಿಸದೆ ಈ ರೀತಿಯಾದ ಅವಹೇಳನಕಾರಿ ಭಾಷಣಗಳನ್ನು ಮಾಡುತ್ತಿದ್ದಾರೆ ಎಂದರು. ಅಲ್ಲದೆ ಜನರು ಕಾಂಗ್ರೆಸ್ ಪಕ್ಷವನ್ನ ದೂರವಿಟ್ಟು ನಮ್ಮ ಪಕ್ಷಕ್ಕೆ ಸಂಪೂರ್ಣ ಸಹಕಾರ ಅತ್ಯಧಿಕ ಮತಗಳನ್ನು ನೀಡಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಬೇಕೆಂದು ಕೋರಿದರು. He is the Prime Minister not just for Bharatiya Janata Party or some other party. He is the Prime Minister of the country. He represents every citizen of this country, represents every Bharatiya. And when somebody talks like that, it is an insult to the nation. When somebody talks about the Prime Minister like that, it is an insult to the nation. It is very unfortunate that anybody can talk. That has been constantly, that is the mentality of Congress to give personal attacks. There was no need. When somebody is doing, when we are in politics, we do politics, we give political statements. There is no need for anybody to make any personal statements or going personally. It was very unfortunate what my brother Kargeji said. Is there any BJP going to lodge the complaint against Kargeji? I think the party, state party is taking care of it. Any impact to BJP voters? Kargeji statement, any impact to voters? Yes, definitely. Especially OBC voters. I am also an OBC. I am feeling insulted when they say something like that to the Prime Minister. We all feel insulted. And I think the whole state is feeling in the same manner, not just Karnataka, but across the nation. Because Kargeji, he is the national president for Congress Party. And if a national president of a national party speaks like that, naturally the impact is going to be across the nation. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮನೋಹರ್ ರೆಡ್ಡಿ, ವೀರೇಂದ್ರ ಗೌಡ, ಹೆಬ್ಬಾಕರ್ ರವಿಶಂಕರ್, ಸದಾಶಿವಯ್ಯ ಹಾಗೂ ಇತರರು ಉಪಸ್ಥಿತರಿದ್ದರು. ನ್ಯೂಸ್ ಡೆಸ್ಕ್, ಅಮೋಕ್ ಟಿವಿ, ತುಮಕೂರು. ಶಿಡ್ಲಘಟ್ಟ ತಾಲೂಕಿನ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಸಿಕಲ್ ರಾಮಚಂದ್ರ ಗೌಡ ಹಾಗೂ ಮಾಜಿ ಶಾಸಕ ಎಂ ರಾಜಣ್ಣ ಮತಭೇಟೆ ನಡೆಸಿದರು. ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇರ್ಗುಪ್ಪಹಳ್ಳಿ, ಚಾಕುಪ್ಪನಹಳ್ಳಿ, ವರದಾಗಾನಹಳ್ಳಿ, ಗಡಿ ಮಿಂಚೇನಹಳ್ಳಿ, ಎರ್ರನಾಗೇನಹಳ್ಳಿ, ಎಸ್ ಗುಡ್ಡಹಳ್ಳಿ, ಎಸ್ ಕುರುಬರಹಳ್ಳಿ, ನಿಲುವರಾತಹಳ್ಳಿ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರ ನಡೆಸಿದರು. ಈ ವೇಳೆ ಬಿಜೆಪಿ ಅಭ್ಯರ್ಥಿ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಈ ಬಾರಿ ಬಿಜೆಪಿಗೆ ಮತ ನೀಡಬೇಕು. ಕೇಂದ್ರದಲ್ಲಿ ಬಿಜೆಪಿಯ ನರೇಂದ್ರ ಮೋದಿರವರು ಅಧಿಕಾರದಲ್ಲಿದ್ದು ಕ್ಷೇತ್ರವನ್ನ ಅಭಿವೃದ್ಧಿಯಲ್ಲಿ ಮೊದಲ ಸ್ಥಾನಕ್ಕೆ ತರಲು ಬಿಜೆಪಿ ಪಕ್ಷಕ್ಕೆ ಮತ ನೀಡಿ ಅಂತ ಮನವಿ ಮಾಡಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಭಕ್ತರಹಳ್ಳಿ ಮಂಜುನಾಥ್, ಎಸ್ ದೇವಗಾನಹಳ್ಳಿ ಗ್ರಾಮದ ನಾಗರಾಜು, ರಾಮಪ್ಪ, ಶ್ರೀನಾಥ್, ವೆಂಕಟೇಶ್ ಇತರರು ಉಪಸ್ಥಿತರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ಮಧುಗಿರಿ ಪಟ್ಟಣದ ದಂಡೂರು ಬಾಗಿಲು ಸಮೀಪ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾಜಿ ಸಚಿವ ಬಿಜೆಡ್ ಜಮೀರ್ ಖಾನ್ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯನವರ ಅವಧಿಯಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ 3,150 ಕೋಟಿ ರೂಪಾಯಿ ಅನುದಾನ ನಿಗದಿ ಮಾಡಿ ಸಮುದಾಯಗಳ ಅಭಿವೃದ್ಧಿಗೆ ಪೂರಕವಾಗಿದ್ದರು. ಆದರೆ ಈ ಅನುದಾನ ಇಳಿಕೆಗೆ ಕುಮಾರಸ್ವಾಮಿಯೇ ಕಾರಣ ಅಂತ ದೂರಿದ್ರು. ರಾಜೇಂದ್ರ ಕಮ್ ಅಸ್ ಕಮ್ 30,000 ಓಟ್ ಸೇ ಜೀತ್ರ
मुसलमान बूथ के अंदर राजेंद्र मंजे फोन करके बोलना जमीर ना तुम्हें आपको जाने के बाद मुसलमान जमीर को ताकत भरे सरकार जमीन को क्या करे सरकार जमीन को ताकत भरे सरकार मेरी आवाम से ये गाजी जरा ನಂತರ ಮಾತನಾಡಿದ ಕೆಎನ್ ರಾಜಣ್ಣ ನಿಮ್ಮ ಮನೆ ಮಗ ಜಮೀರ್ ಮೇಲೆ ನಂಬಿಕೆ ಇಟ್ಟು ನಾಲ್ಕು ಖಾತೆಗಳನ್ನು ನೀಡಿದ್ದು ಕಾಂಗ್ರೆಸ್ ಸರ್ಕಾರ ಆದರೆ ಕುಮಾರಸ್ವಾಮಿ ಅಧಿಕಾರ ಹಿಡಿದಾಗ ಹಜ್ ಮತ್ತು ವಕ್ಫ್ ಸಚಿವರನ್ನಾಗಿ ನನ್ನನ್ನು ಮಾಡಿದ್ರು ನಂತರ ಅಧಿಕಾರ ನೀಡಿದ ಬಿಜೆಪಿಯವರು ಕೇವಲ 1000 ಕೋಟಿ ರೂಪಾಯಿಗಳಿಗೆ ಇಳಿಸಲು ಕಾರಣ ಇದೇ ಕುಮಾರಸ್ವಾಮಿ ಇಂಥವರಿಗೆ ನಾವುಗಳು ಮತ ಚಲಾಯಿಸಬೇಕೆ ಅಂತ ಪ್ರಶ್ನಿಸಿದರು ಇವತ್ತು ಅತಿ ಹೆಚ್ಚು ಜನರು ಮಾತೆರೆಲ್ಲ ಸೇರಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಕೂಡ ಭಾಗವಹಿಸಿದ್ರೆ ಬಂದು ತಮ್ಮೆಲ್ಲರಿಗೂ ಕೂಡ ನಾನು ವಿಶೇಷವಾದಂತಹ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ರಾಜಣ್ಣ ಮಾಜಿ ಅಧ್ಯಕ್ಷರುಗಳಾದ ಎಂಕೆ ನಂಜುಂಡರಾಜು ಜಿ ಶಾಹನ್ ರಫೀಕ್ ಅಮ್ರಾಜ್ ಜಮೀರ್ ಸಾದಿಕ್ ಹಾಗೂ ಸಾವಿರಾರು ಜನ ಕಾರ್ಯಕರ್ತರು ಹಾಜರಿದ್ದರು ಪಣೀಂದ್ರ ಅಮೋಕ್ ಟಿವಿ ಮಧುಗಿರಿ ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ತಾಲೂಕಿನಲ್ಲಿ ಸಿಆರ್ ನರಸಿಂಹಮೂರ್ತಿ ಬಹಳ ಅಂತರದಿಂದ ಗೆಲ್ಲೋದು ಸತ್ಯ ಎಂದು ಮಂಜುನಾಥ್ ರೆಡ್ಡಿ ಗೌರಿಬಿದನೂರಿನಲ್ಲಿ ಅಭಿಮತ ವ್ಯಕ್ತಪಡಿಸಿದರು ತಾಲೂಕಿನ ಹುಸೂರು ಗ್ರಾಮದಲ್ಲಿ ಹಾಗೂ ನಗರದ ಹಿರೇಬಿದನೂರಿನಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪರ ಮತಯಾಚನೆ ಹಾಗೂ ಪ್ರಚಾರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು ಉರಿ ಬಿಸಿಲು ಲೆಕ್ಕಿಸದೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಮತಯಾಚನೆ ಮಾಡುತ್ತಿದ್ದಾರೆ ಹಾಗೆ ಜೆಡಿಎಸ್ ಕಾರ್ಯಕರ್ತರು ಕೂಡ ನೂರಾರು ಸಂಖ್ಯೆಯಲ್ಲಿ ಚುನಾವಣೆ ಪ್ರಚಾರದಲ್ಲಿ ಪಾಲ್ಗೊಂಡು ಸಿಆರ್ ನರಸಿಂಹಮೂರ್ತಿರವರಿಗೆ ಸಾಥ್ ನೀಡುತ್ತಿದ್ದಾರೆ ಈ ಎಲ್ಲ ಬೆಳವಣಿಗೆಗಳು ನೋಡುತ್ತಿದ್ದರೆ ಈ ಬಾರಿ ತಾಲೂಕಿನಲ್ಲಿ ವಿಜಯ ಪತಾಕೆ ಹಾರಿಸುವುದು ಖಚಿತ ಎಂದರು ಎಲ್ಲ ನನ್ನ ಮಗ ಬಾಂಧವರೇ ಹಾಗೇನೆ ನಾಗರಿಕ ಕುಟುಂಬದವರೇ ಈ ಒಂದು ದಿವಸ 2023 ಚುನಾವಣೆ ಸಾರ್ವತ್ರಿಕ ಚುನಾವಣೆಗೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಸ್ಥಳೀಯ ನಾಯಕರು ಅರುಂಧ ವ್ಯಕ್ತಿ ಮೂರ್ತಿಯವರಿಗೆ ಅಧಿಕೃತವಾಗಿ ಘೋಷಣೆಯಾಗಿದೆ ಈ ಅಧಿಕೃತವಾಗಿ ನಡೆಸತಕ್ಕಂತ ಈ ಒಂದು ಜೆಡಿಎಸ್ ಪಕ್ಷದ ಅಭ್ಯರ್ಥಿ ತಮ್ಮೆಲ್ಲರನ್ನ ಉದ್ದೇಶಿಸಿ ಹಾಗೇನೆ ತಮ್ಮೆಲ್ಲರನ್ನ ಮತ ಕೇಳಲಿಕ್ಕೆ ಈ ಒಂದು ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಮೊದಲೇ ತಮಗೆಲ್ಲ ಈಗಾಗಲೇ ಗೊತ್ತಾಗಿದೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಸಿಆರ್ ನರಸಿಂಹಮೂರ್ತಿರವರು ಮಾತನಾಡಿ ತಾಲೂಕಿನ ಮತದಾರರು ನನ್ನ ಕೈ ಬಿಟ್ಟಿಲ್ಲ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಪ್ರಮಾಣದ ಮತಗಳಿಂದ ಪರಭವಗೊಂಡಿದ್ದೆ ಈ ಬಾರಿ ನನ್ನ ಎಲ್ಲ ತಾಲೂಕಿನ ಮತಬಾಂಧವರು ಜೆಡಿಎಸ್ ಪಕ್ಷದ ಗುರುತು ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿಸಿದರು ಐದು ವರ್ಷದ ಕೆಳಗಡೆ ಇವರು ತಂದಾಗ ನೀವು ಮೆಜಾರಿಟಿ ಓದಿ ಒಂದು ನೂರಾರು ಅಕ್ಕಂದಿರ ಅಂಕಮ್ಮಗಳು ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ರಸ್ತೆಗೆ ಹೋಗ್ತೇವೆ ಜುಲೈ ಮಾಸ ಸ್ವಲ್ಪ ಅಂತರದಲ್ಲಿ ನನ್ನ ಸೋಲಬೇಕಾಯಿತು ಆದರೂ ಕೂಡ ಇವತ್ತಿನವರೆಗೂ 5 ವರ್ಷ ಆಯಿತು ಇವತ್ತಿನವರೆಗೂ ರಿಸಲ್ಟ್ ಬಂದಿದ್ದರಿಂದ ಇವತ್ತಿನವರೆಗೂ ನಾನು ನಿಮ್ಮ ಜೊತೆಯಲ್ಲೇ ನಿರಂತರವಾಗಿ ಸಂಪರ್ಕದಲ್ಲಿದ್ದೇನೆ ತಾಲೂಕು ಆಫೀಸ್ ಆಗ್ಬೋದು ಗೌರ್ಮೆಂಟ್ ಹಾಸ್ಪಿಟಲ್ ಆಗ್ಬೋದು ಅಥವಾ ಯು ಓ ಆಫೀಸ್ ಆಗ್ಬೋದು ಬೇರೆ ಬೇರೆ ಎಲ್ಲ ವೈಯಕ್ತಿಕವಾಗಿ ಎಲ್ಲ ನಿಮ್ಮ ಜೊತೆಯಲ್ಲಿ 5 ವರ್ಷಗಳಿಂದ ನಿಮ್ಮ ಸೇವೆ ಮಾಡ್ಕೊಂಡು ನಾನು ಬಂದಿದ್ದೀನಿ ಈಗ ನಿಮ್ಗೆ ಕೇವಲ 10 ದಿನ ಮಾತ್ರ ಬಾಕಿ ಇದೆ ಮತ್ತು ಓಟ್ ಹಾಕೋದಕ್ಕೆ 10 ದಿನ ಮಾತ್ರ ಬಾಕಿ ಇದೆ ನೀವು 10ನೇ ತಾರೀಕು ಬೆಳಿಗ್ಗೆ ನೀವು ಸ್ಕೂಲಲ್ಲಿ ಹೋದಾಗ ಒಂದು ಮಿಷನ್ ಬರುತ್ತೆ ಈ ಸರಿ 2 ಇರ್ತಾರೆ ಮಿಷನ್ 2 ಒಂದು ಮಿಷನ್ನಲ್ಲಿ ಫಸ್ಟ್ ಮೇಲ್ಗಡೆ ಭತ್ತದ ಹೊರವತ್ತ ರೈತ ಮಹಿಳೆ ನಿಮ್ಮ ನೀವೇ ಹೆಂಗಸರು ನೀವು ಹೊತ್ಕೊಂಡಿರೋ ಒಂದೇ ನಂಬರ್ ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಪ್ರಭು ಖಜಾಂಚಿ ಕೋಟೆ ಭಾಸ್ಕರ್ ಲೋಕೇಶ್ ರವಿಕುಮಾರ್ ಮಂಜುನಾಥ್ ವಯೂಬ್ ಖಾನ್ ಹಾಗೂ ಇತರೆ ಕಾರ್ಯಕರ್ತರು ಉಪಸ್ಥಿತರಿದ್ದರು ಆರ್ ಮಂಜುನಾಥ್ ಅಮೋಕ್ ಟಿವಿ ಗೌರಿಬಿದನೂರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರದೀಪ್ ಈಶ್ವರ್ ಮನೆ ಮನೆ ಪ್ರಚಾರ ಕಾರ್ಯ ನಡೆಸಿ ಮನೆಯ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದರು ಚಿಕ್ಕಬಳ್ಳಾಪುರ ತಾಲೂಕು ಪೆರೇಸಂದ್ರ ಅದೇನಗಾರಪಲ್ಲಿಯಲ್ಲಿ ಪ್ರಚಾರದ ವೇಳೆ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಪ್ರದೀಪ್ ಈಶ್ವರ್ ನನ್ನ ಬಳಿ ದುಡ್ಡಿಲ್ಲ ಆದರೆ ಅಕ್ರಮವಾಗಿ ದುಡ್ಡು ಮಾಡಿದ ಸುಧಾಕರ್ರಿಂದ ಖರ್ಚಾಗುವಂತೆ ಮಾಡಿದ್ದೇನೆ ಅಪ್ಪ ಮಂದಿರ ಸಮಾನರಾದ ಕಾಲಿಗೆ ಎರಗಿ ಆಶೀರ್ವಾದ ಪಡೆದರೆ ತಪ್ಪೇನು
ನಮ್ಮೂರು ಪೇರೇಸಂದ್ರ ಸುತ್ತಮುತ್ತ ಗ್ರಾಮಗಳಲ್ಲಿ ಆಡಿ ಬೆಳೆದ ಹುಡುಗ ನಾನು. ಸುಧಾಕರ್ ಪರ ಪ್ರಚಾರಕ್ಕೆ ಸಿನಿಮಾ ತಾರೆಯರು ಬರ್ತಾರೆ, ಆದ್ರೆ ನನ್ನ ಪ್ರಚಾರಕ್ಕೆ ನಾನೇ ಸ್ಟಾರ್ ಅಂತ ಪ್ರದೀಪ್ ಈಶ್ವರ್ ತಿಳಿಸಿದ್ದಾರೆ. ನನ್ನನ್ನೇ ಸೆಲೆಬ್ರಿಟಿ ತರ ನೋಡ್ತಿದ್ದಾರೆ ಎಷ್ಟೋ ಜನ. ಪ್ರದೀಪ್ ನೂರು ಕ್ರಮನು ಮಾತಾಡಲ್ಲ ಅಂತಿದ್ದಾರೆ. ಒಂದು ಸೆಲೆಬ್ರಿಟಿಗೆ ನನ್ನ ಸೆಲೆಬ್ರಿಟಿ ಅವಶ್ಯಕತೆ ಇಲ್ಲ ಅಂತ. ಬಟ್ ನನಗೆ ಎಲ್ಲ ಸೆಲೆಬ್ರಿಟಿ ಸಾತ್ಮೀರೆ ಸರ್, ನಾನು ಕರೆದ್ರೆ ಯಾರು ಬೇಕಾದರೂ ಬರ್ತಾರೆ. ಬಟ್ ನಾನು ರಾಜಕೀಯವಾಗಿ ನನ್ನ ಸ್ನೇಹಿತರನ್ನ ದುರುಪಯೋಗ ಪಡಿಸ್ಕೊಳ್ಳಲ್ಲ ಸರ್. ಸರ್, ಕಾಂಗ್ರೆಸ್ ಪಕ್ಷ ನಿನ್ನೆ ತಾನೆ ಇನ್ನೊಂದು ಹೊಸ ಘೋಷಣೆ ಮಾಡಿದ್ರು, ಏನಂದರೆ ಎಲ್ಲ ಮಹಿಳೆಯರಿಗೂ ಉಚಿತವಾದಂಥ ಬಸ್ಸು ಪ್ರಯಾಣ ಅಂತ. ಇದರಿಂದ ನಿಮಗೇನು ಉಪಯೋಗ ಆಗ್ತದೆ ಸರ್? ನನಗೆಲ್ಲ ನನಗೆ ಪಕ್ಷಕ್ಕೆ ಅಂತೆಲ್ಲ ಇದೆ ಮಹಿಳೆಯರಿಗೆ ಸರ್. ಇವತ್ತು ಅದನ್ನು ವಿಮರ್ಶೆ ಮಾಡೋರು ಸಿಟಿಗಳಲ್ಲಿ ಬೆಳೀತಾರೆ. ಇವತ್ತು 150 ರೂಪಾಯಿಗೆ ನಮ್ಮೂರಲ್ಲಿ ಇವತ್ತು ಹೆಣ್ಮಕ್ಳು ಕೂಲಿಗೆ ಹೋಗ್ತಾರೆ. ಅವ್ರು ಬೆಂಗಳೂರು ಹೆಲ್ತ್ ಚೆಕಪ್ ಹೋಗಬೇಕು ಅಂದರೆ 2 ದಿನದ ಕೂಲಿ ಬರೀ ಬಸ್ ಚಾರ್ಜ್ ಬಿಡಬೇಕು ಅಂತ ಹೆಣ್ಮಕ್ಳಿಗೆ ಅನುಕೂಲ ಆಗಲ್ಲ ಸರ್. ಯಾವುದೇ ಒಂದು ಇವತ್ತು ಬಡವ್ರನ್ನ ಉದ್ದೇಶ ಇಟ್ಕೊಂಡು ಮಾಡ್ತಿರೋ ಯೋಜನೆಗಳು, ಸೊ ಈಗ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 6.5 ಕೋಟಿಯಲ್ಲಿ ಕನಿಷ್ಠ ಒಂದು 3 ಕೋಟಿ ಹೆಣ್ಮಕ್ಳು ಇದ್ದರೆ ಅಷ್ಟೊಂದು ಅನುಕೂಲ ಆಗ್ತದೆ ಅಂತ. ಸರ್ಕಾರಕ್ಕೆ ಬರೋ ದುಡ್ಡು ಜನಕ್ಕೆ ಖರ್ಚು ಮಾಡದೆ ಇನ್ನೇನು ಮಾಡೋದು? ಬೇರೆ ಸರ್ಕಾರಗಳು ಲೂಟಿ ಮಾಡ್ತಿದೆ, ನಮ್ಮ ಸರ್ಕಾರ ಅದನ್ನು ಜನಕ್ಕೆ ಕೊಡ್ತೀವಿ ತಪ್ಪೇನು. ಸೊ ಈಗಲೇ ಬರೀ ಹೆಣ್ಣು ಇದು ಸ್ಟೂಡೆಂಟ್ಸಿಗೆ ಕೊಡೋವಂಥ ಪಾಸ್ಗಳಿಂದಲೇ ನಮ್ಗೆ ಲಾಸ್ ಆಗ್ತದೆ ಅಂತ ನಿಮ್ಮ ನಿಗಮಗಳು ಹೇಳ್ತಿದ್ದಾರೆ. KSRTC ಇರ್ಬೋದು, BMTC ಇರ್ಬೋದು, ಇನ್ನು ಹೆಣ್ಮಕ್ಳಿಗೆಲ್ಲ ಕೊಟ್ಬಿಟ್ರೆ ಲಾಸ್ ಆಗಲ್ಲ. KSRTC ಆಗಲಿ BMTC ಆಗಲಿ ಇರೋದು ಜನರ ಸೇವೆಗೆ, ಪ್ರಾಫಿಟ್ಗಲ್ಲ. ನನಗೆ ಭಾಳಷ್ಟು ಬೇಜಾರಾಗೋದಂದರೆ ಈ 3 ತಿಂಗಳಲ್ಲಿ KSRTC ಇಷ್ಟು ಲಾಭದಲ್ಲಿದೆ, BMTC ಇಷ್ಟು ಲಾಭದಲ್ಲಿದೆ. ಇವೇನು ಪ್ರೈವೇಟ್ ಸಂಸ್ಥೆಗಳ ಸರ್, ಲಾಭದಲ್ಲಿ ಯಾವತ್ತೂ ಇರಬಾರ್ದು ಸರ್. ಅದು ಪ್ರೈವೇಟ್ ಬಸ್ಸುಗಳಿರ್ಬೇಕು ಲಾಭದಲ್ಲಿ. KSRTC BMTC ಲಾಭದಲ್ಲಿ, ಅಲ್ಲಿ ಬರೋ ದುಡ್ಡು ಅಲ್ಲಿ ಖರ್ಚು ಮಾಡಬೇಕು. ಸೊ ಕರೆಕ್ಟಾಗಿ ಅಲ್ಲಿ ಬರೋ ದುಡ್ಡು ಅಲ್ಲಿ ಖರ್ಚು ಮಾಡಿದ್ರೆ ಏನೂ ತೊಂದರೆ ಆಗಲ್ಲ, ಹೊರೆ ಆಗಲ್ಲ. ಕಳೆದ 60 ವರ್ಷಗಳಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿಯಾಗಿಲ್ಲ. ಆದರೆ ಸಚಿವ ಸುಧಾಕರ್ 10 ವರ್ಷದ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ ಎಂದು ಬಿಜೆಪಿ ಮುಖಂಡ ಕೃಷ್ಣಮೂರ್ತಿ ಸಚಿವ ಸುಧಾಕರ್ ಪರ ಬ್ಯಾಟ್ ಬೀಸಿದ್ದಾರೆ. ತಾಲೂಕಿನ ಹಲವು ಗ್ರಾಮಗಳಲ್ಲಿ ಮತಯಾಚನೆ ನಡೆಸಿದ ಸಚಿವ ಸುಧಾಕರ್ ಪರ ಬಿಜೆಪಿ ಮುಖಂಡ ಕೃಷ್ಣಮೂರ್ತಿ ಆರೋಗ್ಯ ಸಚಿವರ ಸೇವೆಯನ್ನ ಕೊಂಡಾಡಿದ್ದಾರೆ. ಕಳೆದ 5 ವರ್ಷಗಳಿಂದ ಸಾಕಷ್ಟು ಅಭಿವೃದ್ಧಿ ಮಾಡಿ ಈಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಇಂತಹ ನಾಯಕರು ನಮಗೆ ಬೇಕಾಗಿದ್ದಾರೆ ಅಂತ ಸುಧಾಕರ್ ಪರ ಬ್ಯಾಟ್ ಬೀಸಿದ್ದಾರೆ. ನಂತರ ಮಾತನಾಡಿದ ಸಚಿವ ಸುಧಾಕರ್ ಭರ್ಜರಿ ಮತಯಾಚನೆ ನಡೆಸಿದ್ದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದ ಅಭಿವೃದ್ಧಿಗಳನ್ನ ಮತದಾರರಿಗೆ ಅರಿವು ಮೂಡಿಸಿ ಕ್ಷೇತ್ರದ ಮತ್ತಷ್ಟು ಅಭಿವೃದ್ಧಿಗೆ ಮತ್ತೊಮ್ಮೆ ಗೆಲ್ಲಿಸಿಕೊಂಡು ಬರುವಂತೆ ಮತಯಾಚನೆ ನಡೆಸಿದ್ದಾರೆ. 15% ಏನು ಕೊಡ್ತಾ ಇದ್ರು ಅದಕ್ಕೆ 101 ಜಾತಿನ ಸೇರಿಸಿದ್ರು, ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಲಿಲ್ಲ, ಆದರೆ ಜಾತಿಗಳನ್ನ ಮಾತ್ರ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸ್ತಾ ಹೋದ್ರು. ಅದು ಸೇರಿಸೋದ್ರಿಂದ ಏನಾಯ್ತು, ಅವರ ಯುವಕರಿಗೆ ಉದ್ಯೋಗ ಸಿಕ್ಕುವಂತ ನಿಟ್ಟಿನಲ್ಲಿ ಅವರಿಗೆ ಕಡಿಮೆ ಅವಕಾಶಗಳಾಯ್ತು, ಶಿಕ್ಷಣದಲ್ಲಿ ಕಡಿಮೆ ಅವಕಾಶಗಳಾಯ್ತು. ಆದರೆ ಇವತ್ತೆಲ್ಲ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದೇ ಹೇಳಿದ್ದು ಕಾಂಗ್ರೆಸ್ನವರು. ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ ಪಟ್ಟಿ ಯಾವ್ದಪ್ಪ? ಡಾಕ್ಟರ್ ಅಂಬೇಡ್ಕರ್ ಅವರನ್ನ 2 ಸಲ ಸೋಲಿಸಿದಂತ ರಾಜಕೀಯ ಪಕ್ಷ ಯಾವುದು? ಕಾಂಗ್ರೆಸ್ ಪಕ್ಷ ಅಲ್ರಿ. ಇಡೀ ವಿಶ್ವ ಇವತ್ತು ಅವರನ್ನ ಅವರ ಜಯಂತಿಯನ್ನ ವಿಶ್ವ ಜ್ಞಾನದ ದಿವಸ ಅಂತ ಆಚರಣೆ ಮಾಡ. ಇವತ್ತು ನಮ್ಮ ಪಕ್ಷದ ಸರ್ಕಾರ ಅವರ ಹೆಸರಿನಲ್ಲಿ ಅವರು ಜನಿಸಿದ ಗ್ರಾಮದಿಂದ ಹಿಡಿದು ಅವರು ಎಲ್ಲಿ ಇವತ್ತು ಇವತ್ತು ಪುಣ್ಯ. ಇನ್ನು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮರಳುಕುಂಟೆ ಕೃಷ್ಣಮೂರ್ತಿ ಮಾತನಾಡಿ, ಸುಧಾಕರ್ ರಾಜಕೀಯಕ್ಕೆ ಬಂದಾಗಿನಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ, ಸಾವಿರಾರು ಜನರಿಗೆ ಪೆನ್ಷನ್ ಮಾಡಿಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜು ತಂದಿದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ಅಭಿವೃದ್ಧಿ ಕಾರ್ಯಗಳ ಪಟ್ಟಿಯೇ ನಮ್ಮ ಬಳಿ ಇದೆ. ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರದೀಪ್ ಈಶ್ವರ್ ಕೊಡುಗೆ ಏನು? 15 ದಿನಗಳ ಹಿಂದೆ ರಾಜಕೀಯಕ್ಕೆ ಬಂದು ಬಿಫಾರ್ಮ್ ಸಿಕ್ತು ಅಂತ ಬಾಯಿಗೆ ಬಂದಂತೆ ಮಾತನಾಡೋ ವ್ಯಕ್ತಿಗೆ ಜನ ಓಟ್ ಹಾಕ್ತಾರ? ಖಂಡಿತ ಇಲ್ಲ ಅಂತ ಕಿಡಿಕಾರಿದ್ದಾರೆ. 65 ವರ್ಷ ಆಗಿರ್ತಕ್ಕಂತ ಕೆಲಸ ಒಂದು ಭಾಗ ಆದ್ರೆ 10 ವರ್ಷದಲ್ಲಿ ಎಷ್ಟೊಂದು ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು ತಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಇವತ್ತು ದೂರದೃಷ್ಟಿ ನಾಯಕರು ನಮ್ಮ ನಾಯಕರು, ಅವ್ರು ಚುನಾವಣೆಗೆ ಬರಬೇಕಾಗಿದ್ರೆ ಏಕದಮ್ ಬಂದು 15 ದಿನ ಇದ್ದಂಗೆ ನಾಮಪತ್ರ ಹಾಕಿ ಚುನಾವಣೆಗೆ ಬಂದಿದ್ದ ಅವರು. ಅವರು 5 ವರ್ಷ ಸಮಾಜ ಸೇವೆಯನ್ನ ಮಾಡಿದ್ರು,
ಶಾಲಾ ಮಕ್ಕಳಿಗೆ ನಾನು ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಬಸ್ ಪಾಸ್ ಮತ್ತು ಪುಸ್ತಕವನ್ನು ಕೊಟ್ಟರು. ಮಕ್ಕಳು ಚೆನ್ನಾಗಿ ಓದಬೇಕು ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು, ಅದೇ ರೀತಿ ತಾಯಂದ್ರ ಸಮಾಜದಲ್ಲಿ ಮುಂದೆ ಬರಬೇಕಂತಕ್ಕಂಥ ದೃಷ್ಟಿ ಇಟ್ಕೊಂಡು ರಂಗೋಲಿ ಸ್ಪರ್ಧೆಯನ್ನು ಮಾಡಿದ್ರು. ಇನ್ನು ಪ್ರಚಾರ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಪೃದಗಡ್ಡೆ ಮುನೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೋಹನ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಆನಂದಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಕೇಶ್ ಮೋಹನ್ ಇತರರು ಹಾಜರಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಇದಿಷ್ಟು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.